ಏನ್ರಿ ಆಗಿದೆ ನಿಮ್ಗೆ? ಯಾಕೆ ನನಗೇನಾಗಿದೆ? ಮೊದ್ಲೇ ಚಿಕ್ಕಪ್ಪನ್ಗೆ ನಿಮ್ ಮೇಲೆ ಗ್ರಜ್ ಇದೆ, ಅದ್ರ ಮೇಲೆ ನೀವೇ ಮಾತಾಡಕ್ ಹೋದ್ರೆ ಅಷ್ಟೇ. ಆಗ್ಲೇ ರಾಂಗ್ ಆದಾಗ ಮತ್ತೆ ಫುಲ್ ರಾಂಗ್ ಆದ್ರೆ ಏನ್ ಮಾಡ್ತೀರಾ? ಬೇಡ ಬೇಡ, ನೀವೇನ್ ಮಾತಾಡ್ಸೋದ್ ಬೇಡ. ಯಾಕೆ ಹೆದರ್ಸ್ತಾ ಇದ್ದೀರಾ? ನಾನ್ ಮಾತಾಡಿದ್ರೆ ಏನ್ ತಪ್ಪು? ತಪ್ಪು ಅಂತ ಅಲ್ಲ, ನೀವು ಸುಮ್ಮನೆ ನಾನು ಹೇಳದ್ ಕೇಳಿ. ಅದನ್ನ ಹೇಳ್ತಾರಲ್ಲ, ಎಂಜಾಯ್ ದ ಮೂಮೆಂಟ್. ನೋಡಿ, ಅಮ್ಮಮ್ಮ ಬಂದ್ಮೇಲೆ ಈ ಮನೇಲಿ ಯಾರ್ದು ತರಲೇ ಇಲ್ಲ, ಎಲ್ರು ಕಾಮ್ ಆಗಿದ್ದಾರೆ, ಅಮ್ಮಮ್ಮ ಖುಷಿಯಾಗಿದ್ದಾರೆ. ಸದ್ಯಕ್ಕ ಸಾಕು. ಆದ್ರೂ ಮುಂದೆ ಯಾವತ್ತೂ ಸಿಡಿಯುತ್ತೆ ಅನ್ನೋದನ್ನ ನಿರ್ಲಕ್ಷ್ಯ ಮಾಡೋದು ಯಾಕೆ? ಗೊತ್ತಾದಾಗ ಸರಿಪಡಿಸ್ಬೇಕು ತಾನೆ. ಮನೆ ಪೀಸ್ಫುಲ್ ಆಗಿರೋದು ಎಷ್ಟು ಖುಷಿ ಕೊಡ್ತಿದೆ ಅಲ್ವಾ? ನಂಗೂ ತುಂಬಾ ಖುಷಿ ಆಗ್ತಿದೆ. ನಿಮ್ಗೆ ಗೊತ್ತಾ, ದೇವಸ್ಥಾನದಿಂದ ರಾತ್ರಿ ಅಮ್ಮನವರು ಸಂಚಾರಕ್ಕೆ ಹೊರಡ್ತಾರಂತೆ, ಬೆಳಗ್ಗೆ ಪೂಜೆ ಹೊತ್ತಿಗೆ ವಾಪಸ್ ಬರ್ತಾರಂತೆ. ಆ ಥರ ಒಂದು ಪ್ರತೀತಿ ಇದೆ. ರತ್ನಮ್ಮ ವಾಪಸ್ ಬಂದಿರೋದು ನನಗೂ ಹಾಗೆ ಅನ್ನಿಸ್ತಿದೆ. ದೇವಸ್ಥಾನಕ್ಕೆ ದೇವ್ರು ವಾಪಸ್ ಬಂದಾಗಿದೆ.